ಬೇಡ. ಮುಚ್ಚಿದ ಬಾಗಿಲು ಬಿಡಂಗಿಲ್ಲ. ಪ್ರತಿ ಮನೆ ಬಾಗಿಲು ತಟ್ಟದೇ ಆಗೋಯ್ತು ನನ್ನ ಜೀವನ. ಇನ್ನ ನಾವು ಹೆಸರು ಮುಂದೆ ಅಜ್ಜಂದು ತಾತಂದು ಓದಿ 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 ಕಣ್ಗುಟ್ಟೆಲ್ಲ ಮೆಣಸಾಗೋಗಿರ್ತಾವ ನೋಡ್ರಿ. ಅಯ್ಯೋ ಮಾರಾಯ, ಏನ್ ಮಾಡೋಣ? ಕೊಡಲ ತಗೊಂಡು ಬಂದಿಲ್ಲ ಪಿಂಡ. ನಿಂಗಾಣಿ ನಾನು ಕತ್ತಲಲ್ಲೂ ಬೆಳಕ ಕಂಡೇನಿ. ನಾನು ನೀರಿಗೆ ಹೊಂಟೀನಿ, ದಾರಿ ಅಡ್ಡ ದಾರಿ ಬಿಡಲೇಬೇಕಪ್ಪ. ನೀರಿಗೆ ಹೊಂಟಿಯ ನಮ್ಮ ಕಾಸಿ ಮಮ್ಮಗೆ ಹೇಳ್ದೆ ಎಲ್ಲ ಕೇಳೋದು ಪಂಕಜ ನೀರಿಗೆ ಬರ್ತಾಳೆ ಅಂತ. ನಾನೇನ್ ನಿನ್ನಾಗ ಮನೆ ಮನೆಗೆ ಹೋಗಿ ಮಂದಿ ಮನೆ ಎಲ್ಲ ತಟ್ಟ ಬರೋದಿಲ್ಲ. ನಾನ್ ನೀರಿಗಂತ ಬಂದಿಲ್ಲ, ನಿನ್ನ ಹತ್ರ ಪತ್ರ ಬರ್ಸ್ಕೊಬೇಕು ಅಂತ ಬಂದಿನಿ ಗೊತ್ತೇ. ನಾನಿರೋದೇ ನಿನ್ನಂತ ಹುಡುಗರಿಗೆ ಪತ್ರ ಬರೆಯೋಕೆ. ಸುತ್ತ 7 ಬಂದ ಹತ್ರ ಪತ್ರ ಬರ್ಸ್ಕೊಂಡು ನಿನಗೂ ಬೇಕಂದ್ರೆ ಹೇಳು, ಪತ್ರ ಚೆನ್ನಾಗ್ ಬರ್ಕೊಡ್ತೀನಿ. ನೀನು ಬರಿತಾ ಇದ್ವಿ, ನನಗೂ ಖುಷಿ ಆಗುತ್ತೋ ಮರಿಯ. ನೀನು ಬರೀತೀನಿ ಅಂದ್ರ ನಾ ಯಾಕೆ ಬೇಡ ಅನ್ಲಿ? ನಿನಗೆ ಹೆಂಗ್ ಇಷ್ಟ ಬರುತ್ತೋ ಹಂಗ ಬರ್ದ್ಬಿಡು ಅಂತೀನಿ. ನೀನ್ ಇಷ್ಟ ಹೇಳಿದ್ರೆ ಸಾಕು ಪಂಕು. ನೀನು ಬೇಡ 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 ಅಂದ್ರು ಕೊಡಿವಿ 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 ಬರ್ಕೊಂಡ್ ಕೊಡ್ತೀವಿ. ಬಾ ನೀ ಖುಷಿ ಆಗುತ್ತೋ ಮಾರಾಯ. ಲೇ ಪಂಕು, ನಿನ್ನಂತ ಫಿಗರ್ ಸಿಕ್ಕ್ರೆ ನಮ್ಮ ಕತ್ಲಾಗೋದೇ ಗೊತ್ತಾಗಿಲ್ಲ, ಬೆಳಕು ಕರಿಯೋದೇ ಗೊತ್ತಾಗಿಲ್ಲ. ಈ ನನ್ನ ಮಗ ಈ ಸೋಂಬಲಿಂಗ ಅಲ್ಲವೇ ಮಾರಾಯ. ನೀನು ಬರೆಯಕ್ಕೆ ರೆಡಿ ಅದಂದ್ಮೇಲೆ ನಾ ಯಾಕೆ ಬೇಡ ಅನ್ಲಿ? ಈಗ ನೀನು ಪೋಸ್ಟ್ ತಗೊಂಡು ಸೀದಾ ಮನೆಗೆ ಹೋಗಿ ಬಂದ್ಬಿಡು, ನಾನು ಸೀದಾ ಅಲ್ಲಿಗೆ ಬರ್ತೀನಿ, ನೀರು ತಗೊಂಡು ಬರ್ತೀನಿ. ಬರಲ್ಲ ಮತ್ತೆ ನೀನ್ ನೀರಿಗೆ ಹೋಗಿ ಅಲ್ಲೇ ಉಳ್ಳಿ ಸಾತನ ಹತ್ರ ಬಿಂದಿಗೆ ತುಂಬಿಸ್ಕೊಂಡು ಹೋದ್ರೆ ನನ್ ಗತಿ ಹೆಂಗೆ? ನೀ ಎಲ್ಲಾರಂಗ ಅನುಮಾನ ಪಡಕ್ ಹೋಗ್ಬೇಡ. ಚುಚ್ಚಮ್ಮ ಚುಚ್ಚು ಚುಚ್ಚಿಸ್ಕೇಳಪ್ಪ. ನೀ ಎಲ್ಲಾರಂಗ ಅನುಮಾನ ಪಡಕ್ ಹೋಗ್ಬೇಡ. ಈಗ ಎಲ್ಲರೂ ಕೊಡಕ ನಾ ಮುಂದ ಅಂತ ನೀರು ಬಿಡಕ್ ಬರ್ತಾರೋ ಅದನ್ನ ಅಂತಳೆಲ್ಲ ಗೊತ್ತೇನು? ಲೇ ಪಂಕು, ನಿನ್ನಿ ಕೊಡ ಸಿಕ್ಕ್ರೆ ಇಲ್ಲಿ ಕುಂತಾರಲ್ಲ ನಮ್ಮ ಮಾವಂದ್ರು ಹಗಲು ರಾತ್ರಿ ಸಿಗಿಸ್ಕಂಡೇ ಅಡ್ಡಾಡಿ ಹೊಡ್ತಾರ ಕಡೆ. ಏಯ್ ಮಾತಾಡಿದ್ರೆ ಮೀನಿಂಗ್ ಇರ್ಬೇಕು ಆಪಿಡ್ರಿಗೆ. ಏನು ಮಾತಾಡಿಯಪ್ಪ ಅಂತೀನಿ. ಹೋಗಿ ನಿನ್ಗೆ ಆದಿತ್ಯ ಯಾಕೆ ಬರ್ತಿದೆ? ಹೋಗ್ಲಿ ಬಿಡು. ಅಂದಂಗೆ ನೀನು ನನ್ನ ಬಗ್ಗೆ ತಪ್ಪಾಗಿದ್ದಿಲ್ಲ ಕೊಡಕ್ ಹೋಗಬೇಡ ಅಂದ ಹಾಗೆ ನೀನು ಹೋಗಿ ಪೋಸ್ಟ್ ಹಾಕಿ ಬಾ. ನಾನು ಸೀದಾ ನಿನ್ನದ್ರನ್ನ ಕಾಯ್ತಾ ಇರ್ತೀನಿ. ಬರಲ್ಲ ಮತ್ತೆ? ಏ ಪಂಕು, ಹೋಗೋಕ್ ಮುಂಚೆ ಚಳಿ ಆಗ್ತೈತೆ, ಅದೇನಾದ್ರು ಬೆಚ್ಚ ಮಾಡ್ ಬಾ ರೇ. ನಮ್ಮ ಮಾಮ ಅವಲೇ ಪಟ್ನ ಕೊಟ್ಟಿದ್ದ, ಅದನ್ನ ಇಲ್ಲ ಹೋದ್ನಪ್ಪ. ಹೋಗ್ಲಿ ಬಿಡು, ಇನ್ಯಾಕೆ ತಡ ಮಾಡ್ತೀನಿ? ಬೆಚ್ಚಗೆ ಮಾಡ್ಲಾ ಪಂಕು? ಬೆಚ್ಚಗೆ ಮಾಡಿದ್ರೆ ಬೆಚ್ಚಗಾಗ